ಹಾಯ್ ಫ್ರೆಂಡ್ಸ್, ಚಳಿಗಾಲದಲ್ಲಿ ಕೆಮ್ಮು ಸರ್ವೇ ಸಾಮಾನ್ಯವಾಗಿ ಕಂಡುಬರುತ್ತಿದೆ ಅಂತೆಲ್ಲ ನಿಮ್ಗೆ ಗೊತ್ತೇ ಇದೆ ತಾನೇ. ಹಾಗಾದರೆ ಈ ಕೆಮ್ಮನ್ನು ನಿವಾರಿಸಲು ನಾವು ಮನೆಯಲ್ಲಿಯೇ ಮನೆಮದ್ದನ್ನು ತಿಳಿಸ್ಕೊಡ್ತೀವಿ. ನೀವು ನೋಡ್ತಾ ಇರೋದು ಮನೆಮದ್ದು ಚಾನಲ್. ಈ ಚಾನಲ್ ಮೂಲಕ ನಾವು ನಿಮಗೆ ಮನೆಯಲ್ಲಿಯೇ ಮಾಡಬಹುದಾದಂತಹ ಆರೋಗ್ಯಕರವಾದ ಮತ್ತು ಸಿಂಪಲ್ ಟಿಪ್ಸ್ಗಳನ್ನು ಹೇಳ್ಕೊಡ್ತೀವಿ. ಈ ಟಿಪ್ಸ್ಗಳನ್ನು ಮಾಡೋದ್ರಿಂದ ಯಾವುದೇ ಅಡ್ಡ ಪರಿಣಾಮಗಳಿಲ್ಲ. ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇದ್ದೀರಾ ಹಸಿ ಶುಂಠಿ ಮತ್ತು ತುಳಸಿ ದಳಗಳು ಹಾಗೂ ಜೇನುತುಪ್ಪವನ್ನು ತೆಗೆದುಕೊಂಡಿದ್ದೀನಿ. ಇವು ಮೂರು ಕೂಡ ಕೆಮ್ಮು ನೆಗಡಿಗೆ ಒಂದು ಉತ್ತಮವಾದಂತಹ ಔಷಧಿ ಎನ್ಬೋದು. ಹಸಿ ಶುಂಠಿ ಮತ್ತು ತುಳಸಿ ದಳಗಳನ್ನು ಸೇರಿಸಿ ಜಜ್ಜಿ ರಸವನ್ನು ತೆಗೆದುಕೊಳ್ಳಿ. ಅದು ಸುಮಾರು 1/4 ಟೀ ಸ್ಪೂನ್ನಷ್ಟು ಇರಲಿ. ಇದಕ್ಕೆ ಸುಮಾರು 1 ಟೀ ಸ್ಪೂನ್ನಷ್ಟು ಜೇನುತುಪ್ಪವನ್ನು ಸೇರಿಸಿ ಇದನ್ನು ಚೆನ್ನಾಗಿ ಕಲಿಸಿ ದಿನಕ್ಕೆ 3 ಬಾರಿ ಸೇವಿಸುವುದರಿಂದ ದೀರ್ಘಕಾಲದ ಕೆಮ್ಮು ನಿವಾರಣೆಯಾಗುತ್ತದೆ. ಈ ದಿನ ಕೆಮ್ಮಿಗೆ ಹೇಳಿಕೊಟ್ಟಂತಹ ಮನೆಮದ್ದು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಹಾಗಾದರೆ ತಡ ಯಾಕೆ, ಈ ವಿಡಿಯೋವನ್ನು ನಿಮ್ಮ ಎಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿಬಿಟ್ಟು ಈ ಕುರಿತಾದ ನಿಮ್ಮ ಕಮೆಂಟ್ಗಳನ್ನು ನಮ್ಮ ಚಾನಲ್ಗೆ ತಪ್ಪದೆ ಪೋಸ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.